Mutu Banggara. ನನ್ ಸಿಹಿ ಮೇಲೆ ಯಾಕ್ ಗುಂಡು ಹಾರಿಸ್ತೇ ನೀನು? ಯಾಕ್ ಗುಂಡು ಹಾರಿಸ್ತೇ ನೀನು? ಯಾಕ್ ಗುಂಡು ಹಾರಿಸ್ತೇ ನೀನು ನನ್ ಸಿಹಿ ಮೇಲೆ? ನೀನ್ ಈ ಮಟ್ಟ ಗೆಳತಿ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ನನ್ ಸಿಹಿನ ಇಂಥ ಸ್ಥಿತಿಗೆ ತಂದ್ಬಿಟ್ಟಿಯಲ್ಲ ನೀನು. ಒಂದ್ ವೇಳೆ ನನ್ ಸಿಹಿಗೆ ಏನಾದ್ರೂ ಆದ್ರೆ ನಿನ್ನ ನಾನು ಜೀವ ಸಹಿತ ಏನು ಮಾಡಿಲ್ಲ ಅಜಿ, ನಾನು ಯಾಕೆ ಸಿಹಿನ ಸಾಯಿಸ್ಲಿ? ನಾನು ಸಿಹಿನ ತುಂಬಾ ಪ್ರೀತಿಸ್ತೀನಿ. ನಾನು ಸುಳ್ಳು, ಇವನು ಸುಳ್ಳು ಹೇಳ್ತಿದ್ದಾನೆ. ಸಮಾಧಾನ ಮಾಡ್ಕೋ ದಾಮಿನಿ, ನಾನು ಮಾತಾಡ್ತೀನಿ. ಇವನ ಕರ್ಕೊಂಡು ನಮ್ಮ ಮಾವ ಶೂಟ್ ಮಾಡಿದ್ದು. ಸುರಭಿ ಅವರಪ್ಪ ನಿಮ್ಮ ಮನೆಗೆ ಬಂದಿದ್ರು ನನ್ನನ್ನು ಕೊಲ್ಲೋದಕ್ಕೆ ಅಂತ. ನನ್ನನ್ನು ಕಾಪಾಡೋದಕ್ಕೆ ಸಿಹಿ ಆಕಾಶ ಅಂತ ಕೂಕೊಂಡ್ಲು. ಆದ್ರೆ ನಾನು ಏನಾಯ್ತು ಅಂತ ತಿರುಗಿ ನೋಡೋಷ್ಟರಲ್ಲಿ ಸಿಹಿಗೆ ಗುಂಡು ತಗಲಿತ್ತು. ಬಾ ಇಲ್ಲಿ ಕೂತ್ಕೋ. ಅಷ್ಟ್ಯಾಕೆ ಹೆದರ್ಕೋತಿದ್ಯಾ? ನಾನು ನನ್ನ ಸಂತೋಷ ಹಂಚ್ಕೊಳಕ್ ಬಂದಿದ್ದೀನಿ. ನನ್ನ ಅಣ್ಣನಿಗೆ ಸಂತೋಷ. ನನ್ನ ಅಣ್ಣನಿಂದ ಇವತ್ತು ನನ್ನ ಬದುಕಿನ ಅತಿ ದೊಡ್ಡ ಶತ್ರು ನನ್ನ ದಾರಿಯಿಂದ ದೂರ ಆಗ್ಬಿಟ್ಲು. ಅಯ್ಯೋ ದೇವ್ರಿ, ಸಿಹಿಗೆ ಏನೂ ಆಗಿರಲ್ಲ ತಾನೇ? ಬೆಂಗಳೂರಲ್ಲಿ ತುಂಬಾ ದೊಡ್ಡ ಗಣಪತಿ ದೇವಸ್ಥಾನ ಇದೆ. ದೊಡ್ಡ ಗಣಪತಿ ದೇವಸ್ಥಾನ, ಅಲ್ಲಿಂದ ಪ್ರಸಾದ ತಂದಿದ್ದೀನಿ. ತಗೋ, ಇದನ್ನ ತಗೋ, ತಿನ್ನು, ನೀನು ತಿನ್ನು. ಅಯ್ಯೋ ಪ್ರಸಾದ ತಿನ್ನು. ಈಗ ಹೇಳು, ಅಣ್ಣ ಎಲ್ಲಿದ್ದಾರೆ? ಅಥವಾ ಇನ್ನೇನಾದ್ರೂ ತಿನ್ನಿಸ್ಬೇಕಾ? ನೀನಿಲ್ಲೇ ಕೂತ್ಕೋ, ನಾನು ಅಣ್ಣನ್ಗೆ ಪ್ರಸಾದ ತಿನ್ನಿಸ್ಬರ್ತೀನಿ. ನಡಿ. ಸಲ ನನ್ನ ಸಿಹಿನ ಬದುಕಿಸು, ನಾನು ಹೊರಟೋಗ್ತೀನಿ. ಶಾಶ್ವತವಾಗಿ ನಾನು ಅವಳ ಜೀವನದಿಂದಾನೇ ಹೊರಟೋಗ್ತೀನಿ. ಈಗ ಆರಾಮಾಗಿದೆಯಲ್ವಾ?
ಸರಿ ಹೋಗುತ್ತೆ. ಡಾಕ್ಟರ್ ಹೇಳಿದ್ದಾರೆ ಎಲ್ಲ ಎಲ್ಲ ಸರಿ ಹೋಗುತ್ತೆ. ನೀನೇನು ಯೋಚನೆ ಮಾಡಬೇಡ ನೋಡು, ನಾವೆಲ್ಲ ನಿನ್ ಜೊತೆಗಿದ್ದೀವಿ. ಸಿಹಿ, ಏನ್ ಗೊತ್ತಾ, ನನ್ಗೆ ಅನ್ನಿಸ್ತಾ ಇದೆ ನಿನ್ಗೊಂದು ಶೌರ್ಯ ಅವಾರ್ಡ್ ಕೊಡೋಣ ಅಂತ. ಎಷ್ಟು ಬ್ರೇವ್ ಇದೆಯಾ ನೀನು ನೋಡು, ಹೇಗ್ ಫೈಟ್ ಮಾಡಿ ಪೂರ್ತಿ ಗುಣ ಆಗ್ಬಿಟ್ಟೆ ನೀನು. ಮತ್ತೆ ನೀನ್ ಏನಾದ್ರೂ ನಗೋದನ್ನ ನಿಲ್ಸಿದ್ರೆ ನಾ ನಿನ್ನ ಹತ್ರ ಮಾತೇ ಆಡೋಲ್ಲ. ನೀವು ಮಾತ್ ನಿಲ್ಸಿದ್ರೆ ಅವ್ರ ಮುಖದ ಮೇಲೆ ನಗು ಹೇಗ್ ಬರುತ್ತೆ? ಹೌದು, ಅದು ಸರಿನೆ. ನಾವಿಬ್ರು ಬೆಸ್ಟ್ ಫ್ರೆಂಡ್ಸ್ ಅಲ್ವಾ? ನೋಡ್ತಿರು, ನಾ ನಿನ್ನ ಎಷ್ಟು ನಗಸ್ತೀನಿ ಎಷ್ಟು ನಗಸ್ತೀನಿ ಅಂದ್ರೆ ನೀನು ಎಲ್ಲಾನು ಮರ್ತ ಹೋಗ್ತೀಯ, ಮತ್ತೆ ಆದಷ್ಟು ಬೇಗ ನೀನ್ ಗುಣ ಆಗ್ಬಿಡ್ತೀಯ. ಮತ್ತೆ ನಡೆಯೋದನ್ನ ಕಲ್ಸ್ಕೊಡ್ತೀರಾ ತಾತ? ನನ್ಗೆ ನಡೆಯೋದನ್ನ ಹೇಳ್ಕೊಡ್ತೀರಾ ಅಲ್ವಾ? ನಾನು ಮತ್ತೆ ನಡಿಬೇಕು ತಾತ. ನೀವ್ ನನ್ನ ಆಸರೆ ಆಗಿ ಹೇಗೆ ಅಮ್ಮ ಮತ್ತೆ ದೊಡ್ಡಮ್ಮಂಗೆ ನಡೆಯೋದನ್ನ ಹೇಳ್ಕೊಟ್ರು, ಅದೇ ರೀತಿ ನನ್ಗೂ ಮತ್ತೆ ನಡೆಯೋದನ್ನ ಹೇಳ್ಕೊಡ್ತೀರಾ ತಾತ? ಆಯ್ತು ಪುಟ್ಟ, ನಾನು ಮತ್ತೆ ನಡೀತೀನಿ ಅಲ್ವಾ ತಾತ? ಆದ್ರೆ ಡಾಕ್ಟರ್ಸ್ ಹೇಳ್ತಾ ಇದ್ರು ನನ್ನಿಂದ ಇನ್ಯಾವತ್ತು ನಡೆಯೋದಕ್ಕಾಗಲ್ಲ, ಮೊದ್ಲಿನ ತರ ನಡೆಯೋದಕ್ಕಾಗಲ್ಲ. ಹಾಗೆಲ್ಲ ಯೋಚಿಸ್ಬೇಡ ಪುಟ್ಟ, ಎಲ್ಲ ಸರಿ ಹೋಗುತ್ತೆ, ಎಲ್ಲ ಸರಿ ಹೋಗುತ್ತೆ. ಹೀಗೆಲ್ಲ ಅಳಬಾರ್ದು ಮಗಳೇ. ನೋಡು, ನಿನ್ ತಾತ ನಿನ್ನ ದೊಡ್ಡ ದೊಡ್ಡ ಡಾಕ್ಟರ್ಸ್ ಹತ್ರ ತೋರಿಸ್ತಾರೆ, ನಿನಗೆಲ್ಲ ತರ ಚಿಕಿತ್ಸೆ ಕೊಡಿಸ್ತಾರೆ. ನನ್ನ ಸಿಹಿ ಏನು ಆಗೋದಿಕ್ಕೆ ನಾನು ಬಿಡಲ್ಲ. ನಾನು ಇದನ್ನೇ ಹೇಳ್ಕೊಟ್ಟಿದ್ದೆ, ಪ್ರಯತ್ನ ಪಡೋರ್ಗೆ ಯಾವತ್ತೂ ಸೋಲಾಗೋದಿಲ್ಲ.
ಧೈರ್ಯದಿಂದ ಇರೋರಿಗೆ ಯಾವತ್ತು ಯಾವತ್ತೂ ಸೋಲಾಗೋದಿಲ್ಲ. ನೀನು ಧೈರ್ಯ ಕಳ್ಕೋಬೇಡ ಪುಟ್ಟ.